ಗಿಡಗಳ ಮೇಲೆ ಹಕ್ಕಿಗಳು ಕುಳಿತುಕೊಂಡು ಎಷ್ಟೊಂದು ಸಂತೋಷದಿಂದ ಸಂಭ್ರಮಿಸುತ್ತವೆ ಮತ್ತು ಪ್ರೀತಿಸಿ ಮುದ್ದಾಡುತ್ತವೆ. ಹೌದು ರೀ, ಅವುಗಳು ಕೂಡ ನಮ್ಮಂತ ಹರಿಯದ ಮಬ್ಬಿನಲ್ಲಿ ಈ ಪ್ರಪಂಚದಲ್ಲಿ ಪ್ರೇಮದಾಟವನ್ನ ಆಡ್ತಾ ಇದ್ವಿ ಅಲ್ವಿ? ನಿಜ ಗೌರಿ, ಪ್ರತಿಯೊಂದು ಜೀವಿಗಳ ಬದುಕು ಅರೆತು ಬೆರೆತು ಬಾಳಿದರೆ ಅದುವೇ ಜೀವನ. ಇನ್ನು ಮನುಷ್ಯರಾದ ನಾವು ಅವುಗಳಂತೆ ಸದಾ ಸಂತೋಷದಲ್ಲಿರಬೇಕು. ಏನಂತೀಯ? ಏನ್ರಿ ನೀವು, ನಾವು ನೀವು ಕಲಿತವರು ಅಂದಮೇಲೆ ಈ ಮಾತುಗಳನ್ನ ಆಡ್ತಾ ಇದ್ರಲ್ಲ ರೀ. ಕಾಲೇಜ್ ಕಲಿತಿರ್ಬೇಕಾದ್ರೆ ನಾವಿಬ್ರು ಪ್ರೀತಿಸಿ ಇಂದು ಮದುವೆ ಕೂಡ ಆಗಿದ್ವಲ್ಲ, ಆ ಮಾತೇಕೆ? ಹೌದು ಗೌರಿ, ಅಂದು ನೀನೇ ಹೇಳಿದ್ದಲ್ಲವೇ, ಮದುವೆ ಅಂತಾದರೆ ನಮ್ಮಿಬ್ಬರಲ್ಲೆಂದು ಎಂದು ನಿಜ ಮಾಡಿ ತೋರಿಸಿದೆ. ಗೌರಿ, ಇದೇ ಸಂತೋಷ ಸದಾ ನಮ್ಮ ಬದುಕಿಗೆ ಇರಲೆಂದು ಹಾಡುವ ಒಂದು ಪ್ರೇಮಗೀತೆಯನ್ನು. ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ಮಲೆನಾಡಿನ ಮೈಸಿರಿ ಹಾರನೆ ಜಾರಿಸು ಹೋಗರಿ, ನನ್ನ ಯಾನೆಗೆ ನೀನಿದೆ ಸಾಸಿಗೆ, ಇಡುವೆ ನನ್ನಿನ ಮೆಚ್ಚಿದ ಚೆಲುವಿಗೆ. ಗಂಗೆ ನೀನು ನನ್ನ ಪ್ರೇಮಕ್ಕೆ, ಬಂದ್ರದ ಹೂವು ನೀನು ನನ್ನ ಸ್ನೇಹಕ್ಕೆ, ಮನೆಯ ಬೇಡವೇ ಓ ಮಲೆನಾಡಿನ ಮೈಸಿರಿ ಹಾರದೆ ಜಾರಿಸು ಹೋಗರಿ. ದೇವರ ಗುಡಿಯಂತೆ ವೀರದ ನುಡಿಯಂತೆ ನಾದದ ಅಲೆಯಂತೆ ಪ್ರೇಮವು, ಮೇಘದ ದನಿಯಂತೆ ವರ್ಷದ ದನಿಯಂತೆ ಹಿಡಿಸಿದ ಪ್ರೇಮಕ್ಕೆ ಪ್ರೇಮವು. ಈ ದೇವರಾನೆಗೆ
ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೋ. ರೀ ಬನ್ರಿ ಮನೆಗೆ ಹೋಗೋಣ. ಹೋಗೋಣವಾ ಗೌರಿ? ನಮ್ಮ ತಾತನ ಹೆಸರಿನಲ್ಲಿದ್ದ ಜಮೀನನ್ನು ನಮ್ಮ ಹೆಸರಲ್ಲಿ ಮಾಡಿಕೊಳ್ಳಬೇಕು. ಮೊದಲು ತಹಶೀಲ್ದಾರ್ ಸಾಹೇಬರಿಗೆ ಭೇಟಿಯಾಗೋಣ. ನಡೆ ಹೋಗೋಣ. ಬನ್ನಿ ಹಾಗಿದ್ರೆ.